ಅವತ್ ನನ್ ಮಚ್ಚ ಹಿಡಿದೆ ಹೋಗಿದ್ದಿದ್ರೆ ಇಷ್ಟೊತ್ತು ನನ್ ತಿಥಿ ಆಗೋಗ್ತಿತ್ತು, ಅದು ನೋಡಕ್ ಕೂಡ ಇರ್ತಿರ್ಲಿಲ್ಲ. ಆದ್ರೆ ಇವತ್ತು ನನ್ ಮುಂದೆ ತಿಥಿ ಮಾಡ್ತಿದ್ದಾರೆ. ಅಯ್ಯೋ ಅಪ್ಪ ಅಪ್ಪ, ಹೇಗಿದ್ದೆ ನಾನು, ಹೇಗಾಗೋಗ್ಬಿಟ್ಟೆ ನಾನು, ಹೇಗಾಗೋಗ್ಬಿಟ್ಟೆ. ಇಲ್ಲ ಇಲ್ಲ, ನನಗೆ ಜಗತ್ತಲ್ಲಿ ಬೇರೆ ಯಾರು ಇಲ್ಲ, ಯಾರು ಇಲ್ಲ. ಮಾಡಿದ್ದು ನಮ್ಮ ಪ್ರಧಾನ ಅರ್ಚಕರ ಮಗ ಸತ್ಯ ಅಂತ. ಏನೇ ಆ ರೌಡಿ ಇವ್ರ ಮಗನ? ಅಯ್ಯೋ ದೇವ್ರೆ, ಎಂತ ಅಪಚಾರವಾಗೋಯ್ತು. ಪ್ರೀ ಶಾಸ್ತ್ರಿಗಳೇ, ಎಂತ ಮಗನ ಎತ್ತಿದ್ದೀರಿ? ದಿನ ಕುಂಕುಮಾರ್ಚನೆ ಮಾಡ್ತಿದ್ದ ಅಮ್ಮನವರಿಗೆ ನಿಮ್ ಮಗನ ಕೈಲಿ ರಕ್ತಾಭಿಷೇಕ ಮಾಡಿಸಿದ್ರಲ್ರಿ. ನಮ್ ದೇವಸ್ಥಾನದ ಘನತೆ, ಗೌರವ, ಪವಿತ್ರತೆ ಎಲ್ಲ ನಾಶ ಆಗೋಯ್ತಲ್ರಿ. ಇನ್ನೀ ದೇವಸ್ಥಾನಕ್ಕೆ ಯಾರು ಬರ್ತಾರೆ? ಊರ್ ಊರಿಗೆ ಗೊತ್ತಾಗಿದೆ ನಿಮ್ ಮಗ ಒಬ್ಬ ದೊಡ್ಡ ರೌಡಿ ಅಂತ. ಶಾಸ್ತ್ರಿಗಳೇ, ಇದು ಮರ್ಡರ್ ಕೇಸ್. ನಿಮ್ ಮಗ? ಅಯ್ಯೋ ಅಯ್ಯೋ, ನನ್ ಮಗ ಅಲ್ಲ ಸ್ವಾಮಿ, ನನ್ ಮಗ ಅಲ್ಲ, ನನ್ ಮಗ ನನ್ನ ಪಾಲಿಗೆ ಯಾವತ್ತೂ ಸತ್ತೋದ. ನೀವು ನಿಮ್ ಮಗ ಸತ್ತೋದ ಅಂದ್ಕೂಡಲೇ ಊರವರೆಲ್ಲ ಒಪ್ಕೊಳ್ತಾರೆ ಅಂತ ತಿಳ್ಕೊಂಡ? ಹೌದು ಶಾಸ್ತ್ರಿಗಳೇ, ಅವನೆಷ್ಟೇ ಕೆಟ್ಟವನಾದ್ರೂ ನಿಮ್ ಮಗನೇ. ಇಂತ ಮಗನ ಇಟ್ಕೊಂಡು ನಿಮ್ ಹೆಣ್ಮಕ್ಳನ್ನ ನಮ್ ಮಕ್ಳು ಗಂಟಾಕ ನೋಡ್ತಿದ್ದೀರಲ್ಲ, ಆಸೆ ಆಗಲ್ವಾ ನಿಮ್ಗೆ? ಇವ್ರ ಮಗನೇ ಅಂತ ದೊಡ್ಡ ರೌಡಿ, ನಿಮ್ ಮಗಳ ಹೇಗೋ ಬಂದ್ರ ಸಾಕು ಸಾಕು ನಡೀರೋ, ಇವರು ಸಾಕು, ಇವ್ರ ಸಂಬಂಧ ಸಾಕು. ಹುಟ್ಟಿದ್ರೆ ಬದುಕಿರುವಾಗ ಶ್ರಾದ್ದ ಮಾಡ್ತಿದೆ. ಸತ್ಯ ಸತ್ಯ ಪಿತಾಮಹಂತಾಂ ರವಿತಾಮಹೇ ಅಸ್ಮತ್ಪುತ್ರ ಬದುಕಿರುವಾಗ್ಲೇ ನಾನ್ ಶ್ರಾದ್ದ ಮಾಡ್ತಿದ್ದಾರೆ. ನಮ್ಮ ಮನೇಲಿ ಹೊರಗಿದ್ರು, ಅವ್ರ ಮನೆಯಲ್ಲ ಇದ್ದೆ, ಈಗ ಅವ್ರ ಮನಸ್ಸಿದ್ರೆ ಹೊರಗಾಗ್ತಿದ್ದಾರೆ. ನನ್ನಿಂದ ಅವ್ರಿಗೆ ಎಷ್ಟು ಕಷ್ಟ ಆಗಿರ್ಬೇಕು ಬಿಡೋಣ, ನಾ ಅವ್ರ ಕಾಲ ಹೇಳ್ಬೇಕು. ನೀನಲ್ಲ ಪಾಪಿ, ನಾನ್ ಪಾಪಿ, ನಾನ್ ಪಾಪಿ. ಪ್ರೀತಿನ ಸ್ವಾರ್ಥಕ್ಕೆ ಬಲಿ ಬಿದ್ದು ನಾನು ಏನೆಲ್ಲ ಮಾಡ್ಕೊಂಡ್ಬಿಟ್ಟೆ. ಆ ತಂದೆ ಹುಟ್ಟಿದ ಮಗನ ನಾನು. ದೇವ್ರೆ ದೇವ್ರೆ, ನನ್ನಿಂದ ನನ್ನ ತಂಗಿರ್ ಬಾಳ ಹಾಳಾಯ್ತು, ನನ್ನ ತಂದೆ ಮರ್ಯಾದೆ ಹೋಯ್ತು ದೇವಸ್ಥಾನದಲ್ಲಿ. ಅಯ್ಯೋ ಅಯ್ಯೋ ಅಯ್ಯೋ, ಅವತ್ ನನ್ ಮಚ್ಚ ಹಿಡಿದೆ ಹೋಗಿದ್ದಿದ್ರೆ ಇಷ್ಟೊತ್ತು ನನ್ ತಿಥಿ ಆಗೋಗ್ತಿತ್ತು, ಅದು ನೋಡಕ್ ಕೂಡ ಇರ್ತಿರ್ಲಿಲ್ಲ. ಆದ್ರೆ ಇವತ್ತು ನನ್ ಮುಂದೆ ತಿಥಿ ಮಾಡ್ತಿದ್ದಾರೆ. ಅಯ್ಯೋ ಅಪ್ಪ ಅಪ್ಪ, ಹೇಗಿದ್ದೆ ನಾನು, ಹೇಗಾಗೋಗ್ಬಿಟ್ಟೆ ನಾನು, ಹೇಗಾಗೋಗ್ಬಿಟ್ಟೆ. ಇಲ್ಲ ಇಲ್ಲ, ನನಗೆ ಜಗತ್ತಲ್ಲಿ ಬೇರೆ ಯಾರು ಇಲ್ಲ, ಯಾರು ಇಲ್ಲ. ಬೇಡ ಸತ್ಯ,
ಕೆಟ್ಟ ಜನರ ಸಹವಾಸ ನಮಗ್ ಬೇಡ, ನಾವೆಲ್ಲ ದೂರ ಹೋಗೋಣ, ಸುಖವಾಗಿ ಸಂಸಾರ ಮಾಡೋಣ, ಕಷ್ಟಪಟ್ಟು ದುಡಿಯೋಣ. ಎಷ್ಟಲ್ಲ ಹೇಳು, ನಾನು ಹಿಂದೆ ಬರಬೇಡ ಅಂತ? ಸತ್ಯ ಹೇಳ, ಎಷ್ಟತ್ತಿ ಹೇಳುದು? ನಾನು ನಿನ್ ಪ್ರೀತಿಸಲ್ಲ ಅಂತ ಹೋಗು. ಯಾರು ಒಳ್ಳೆಯವ್ರನ್ನ ಮದುವೆ ಆಗಿ ಸುಖವಾಗಿ ಇನ್ನೊಂದ್ಸಲ ನಾನು ಹಿಂದೆ ಬಂದ್ರೆ